ಗೊರಕೆ ಮಕ್ಕಳಲ್ಲಿ ಅತಿ ಕಮ್ಮಿ ಕಂಡುಬರುವ ಲಕ್ಷಣ. ಹೆಚ್ಚಿಗೆ ಇದು ದೊಡ್ಡವರಲ್ಲೇ ಕಂಡುಬರುತ್ತೆ. ಸರಿ, ಒಂದು ವೇಳೆ ಮಕ್ಕಳು ರಾತ್ರಿಯಲ್ಲಿ ಗೊರಕೆ ಹೊಡೆದ್ರೆ ಅದಕ್ಕೆ ಕಾರಣ ಅಡಿನಾಯ್ಡಲ್ ಹೈಪರ್ಟ್ರೋಫಿ ಆಗಿರಬಹುದು. ಅಡಿನಾಯ್ಡಲ್ ಹೈಪರ್ಟ್ರೋಫಿ ಅಂದ್ರೆ ಏನು? ಇದು ಟ್ರಾನ್ಸಿಲ್ಸ್ ತರಹ ಅಡಿನಾಯ್ಡಲ್ ಅನ್ನೋ ಗ್ಲಾಂಡ್ಸ್ಗಳು ರೆಸ್ಪಿರೇಟರಿ ಸಿಸ್ಟಮ್ ಟ್ರಾನ್ಸಿಲ್ಸ್ ಹಿಂದ್ಗಡೆ ಇರುತ್ತೆ. ಇದು ಕೆಲವು ಮಕ್ಕಳಲ್ಲಿ ಇದು ದೊಡ್ಡದಾಗಿರಬಹುದು. ಅದು ಶ್ವಾಸನಾಳವನ್ನ ತಡೆಯುತ್ತೆ. ಮುಖ್ಯವಾಗಿ ರಾತ್ರಿ ವೇಳೆ ಆ ಮಗು ಮಲಗಿರುವಾಗ ಅದರ ಬಾಯಿ ತೆಕ್ಕೊಂಡಿರುತ್ತೆ. ಇದು ಯಾವುದಕ್ಕೆ ಎಡೆ ಮಾಡುತ್ತೆ ಅಂದ್ರೆ ಅಬ್ಸ್ಟ್ರಕ್ಟಿವ್ ಸ್ಲೀಪ್ ಆಪ್ನಿಯಾ ಸಿಂಡ್ರೋಮ್ಗೆ. ಒಂದು ವೇಳೆ ನಿಮ್ಮ ಮಗು ರಾತ್ರಿ ವೇಳೆ ಗೊರಕೆ ಹೊಡೆದ್ರೆ ನೆನಪಿರಲಿ, ಅದು ಮಗುವಿನ ಬೆಳವಣಿಗೆ ಮೇಲೆ ಪರಿಣಾಮ ಬೀರುತ್ತೆ. ಫೇಶಿಯಲ್ ಅನಾಟಮಿಯಲ್ಲಿ ಬದಲಾವಣೆಯನ್ನ ತರಿಸುತ್ತೆ ಹಾಗೂ ಓದ್ನಲ್ಲೂ ಹಿಂದೆ ಬೀಳಬಹುದು. ದಯವಿಟ್ಟು ಡಾಕ್ಟರ್ನ ಸಲಹೆ ಪಡೆದು ಇದಕ್ಕೆ ಚಿಕಿತ್ಸೆಯನ್ನ ಕೊಡಿಸಿ.